ನಿಟ್ಟೆ ಎನ್ನುವಂತಹ ಸಾಮಾನ್ಯ ಗ್ರಾಮೀಣ ಪ್ರದೇಶವನ್ನ ಶೈಕ್ಷಣಿಕ ಕ್ರಾಂತಿಯ ಮುಖಾಂತರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸುವಂತೆ ಮಾಡಿರುವಂತಹ ಸಾಧಕ, ಅಷ್ಟೇ ಅಲ್ಲ ಕರಾವಳಿ ಕರ್ನಾಟಕ ಭಾಗದ ವಿಶ್ವ ಮಟ್ಟದಲ್ಲಿ ಗುರುತಿಸಿಕೊಂಡಿರುವಂತಹ ಸಕ್ಸಸ್ಫುಲ್ ಎಂಟರ್ಪ್ರೆನ್ಯೂರ್. ಇಷ್ಟು ಹೇಳಿದ್ರೆ ಸಾಕು, ನಾನು ಯಾರ ಬಗ್ಗೆ ಹೇಳ್ತಾ ಇದ್ದೀನಿ ಅಂತ ನಿಮಗೆ ಖಂಡಿತವಾಗಿ ಗೊತ್ತಾಗುತ್ತಾಗಿರುತ್ತೆ. ಎಸ್, ಡಾಕ್ಟರ್ ವಿನಯ್ ಹೆಗ್ಡೆ, ಚಾನ್ಸಲರ್ ಆಫ್ ನಿಟ್ಟೆ ಡಿಎಂಡಿ ಯೂನಿವರ್ಸಿಟಿ, ಅದೇ ರೀತಿ ಲ್ಯಾಮಿನಾ ಗ್ರೂಪ್ ಆಫ್ ಕಂಪನೀಸ್ನ ಚೇರ್ಮನ್ ಡಾಕ್ಟರ್ ವಿನಯ್ ಹೆಗ್ಡೆ ಇವತ್ತಿನ ನೆಲದ ಸಿರಿ ಕಾರ್ಯಕ್ರಮದ ಅತಿಥಿ. ಮುಖ್ಯವಾಗಿ ಯಶಸ್ವಿ ಉದ್ಯಮಿ ಮಾತ್ರವಲ್ಲ, ತಂದೆ ಜಸ್ಟಿಸ್ ಕೆ ಎಸ್ ಹೆಗ್ಡೆ ಅವರು ಏನು ಆದರ್ಶದ ಜೀವನದಿಂದ ಪ್ರೇರೇಪಿತರಾಗಿ ಸಮಾಜ ಸೇವೆಯಲ್ಲಿ ಕೂಡ ತೊಡಗಿಸಿಕೊಂಡಿರುವಂತಹ ಡಾಕ್ಟರ್ ವಿನಯ್ ಹೆಗ್ಡೆ ಅವರು ನಡೆದು ಬಂದ ಹಾದಿ ಹೇಗಿತ್ತು, ಅವರ ಜೀವನದ ಒಂದು ಕಿರುಚಿತ್ರ ಈ ಕಾರ್ಯಕ್ರಮದ ಮುಖಾಂತರ. When there is passion to succeed and courage to fight the odds, the outcome is simply extraordinary. If South Canberra has come to be known as a center for good education and healthcare, the contribution of Nitte Group is enormous. And the man behind the success of Nitte is this unassuming, simple, ever-endearing, fatherly Nitte Vinay Hegde. He sports lover who will get cricket scores between work as if to energize himself. He's a die-hard cricket fan. A great lover of songs of Hindi movies of yesteryears and an excellent conversationalist. That he is. Mr. Vinay Hegde is a loving husband, a doting father, a childlike grandfather, a great boss, and a revered mentor. Born on 3rd April 1939 to Kauduru Sadananda Hegde and Nitte Meenakshi Hegde. Father was in the judiciary, who later became a judge of the Supreme Court and speaker of the Lok Sabha. Mother was housewife. My mother, she has been always been a source of great inspiration for me. She told me, don't get demotivated, try to do something and God will be with you, my blessings are with you, try to achieve something. He is second of the six children, two brothers and three sisters. Family was an agrarian family, having large land holdings. Studied at Mangalore and Bangalore, he wanted to be an engineer, had excellent skills in marketing and public relations. After BSc, joined Canara workshops and worked under the guidance of Sri Vaman Kudua, whom he considers to be his mentor. V.S. Kudua is the, with whom I first started working, and he taught me the culture of hard working, and there is nothing nothing which takes you up in life other than sincere hard work, and he was a role model for me in that area. A lot of people ask me, you are a Supreme Court judge's son, why you are working here? Couldn't you have made a better life for yourself somewhere else? I had no answer. Gaata rahe mera dil. In 1967, he married his maternal uncle's daughter, Sujata. Greatest asset in my life is my family, my wife, my daughter, my son, my daughter-in-law, my grandchildren are the greatest asset as far as I am concerned. I give huge credit to my wife. Left the company after some years and along with his friend and cousin started own automobile springs manufacturing company, Lamina, in 1974.
Soon, Lamina became a successful business concern. Now, a large company exporting products to the US and European markets. Something within me thought I should do something on my own. But I didn't have the financial support, being a government officer's son, money was a very scarce commodity. I greatly am hugely grateful to Mr. Sundaram Shetty, who helped me with some financial support to start this company. Something maybe within me which may be perceived as good. The product became popular and the company became reasonably successful company. Father came down to settle in Litte after nearly 5 decades in judiciary and public life. He motivated to take up community service like medical camps, providing drinking water and start a school. This was about the time my father got out of politics, came to village Litte and settled down there. And again here my mother insisted that I should start a school because there was no school in the village. I started a high school at Litte. This was possibly in 79-80. In 1979, Litte Education Trust was founded by Justice K.S. Hegde. With this, Litte got its first high school after 40 years in 1980. Community service activities continued simultaneously. Just around this time, a foundry was started at Litte. Huge shortage of skilled manpower. Got into technical education, started polytechnic, followed by engineering college, dental college, and other healthcare institutions. 1200 bed hospital, medical college, management institutions, schools and colleges. Litte, in its grand sweep, has 28 institutions located on 3 campuses, Litte, Mangalore and Bangalore. With over 17,000 students on rolls and 4,000 staff. I know my limitation. I know how much I can contribute. And I know the growth of Lamina Suspension, Litte Education Trust or the Litte University is not the work of Mr. Vinayate. Vinayate is a tool in the development of that. Largely the colleagues, wonderful colleagues who have taken these institutions. There are a large number of them. Among all these things, what he really loves is the healthcare relief provided by the 20 rural centers and hospitals serving 2 lakh people. He never curbs anyone's ideas or creativity. Liberal in outlook, lovable human being, and an excellent leader. Humility, very true to his name. He can make people feel comfortable quickly. The love and affection he gets from people and society is given back in kind. No distinction, no discrimination. Does not even want to remember that he has helped. What the right hand gives should not be known to the left hand. Great believer in God and destiny. God is a perception. There is a saying that God is the greatest creation of man. God has been created by man. So I believe that these are issues which I believe that has made my life worthwhile in the last 75 years. Strongly believes that education is pivotal to the material progress of a country. Miracles happen when men do extraordinary things. Litte Vinaya Hegde has done all this and without expecting rewards.
deeds, not words, shall speak. The true reward is the monumental work that he has done. After all, when one works as if it is his duty and without expecting gains, the result brings happiness and peace to all. Vinaya Hegde is inspired by a wide vision and a devouring energy. He has thrown himself into this monumental work and he leaves a lasting impression of his dauntless character on whatever task he is engaged in. Tu Hindu na banega, tu Musliman na banega, insaan ki aulaad tu insaan hi banega. We salute you, sir, for the love and affection you have showered on us and for teaching us the values of humility and kindness. My life is largely, I devote my life to my mother and my family because they have stood by me during my very difficult days. I had difficult days in the mid-60s or early 70s and they stood by me, they strongly stood by me. Let the institutions established by you shape many more lives, form many characters, nourish many hearts, and render many to be able to play their roles in life with the ideal of service imprinted in them. I pray Sarve Bhavantu Sukhinaha, Sarve Santu Niramaya, Sarve Bhadrani Pashyantu, Ma Kaschit Dukkha Bhavet. Let there be happiness everywhere. Let there be a peaceful humanity. Everybody, let them have good health. Above all, everybody be devoid of... ಸರ್ ನಮಸ್ತೆ, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ತುಂಬಾ ಸಂತೋಷ ಆಗ್ತಿದೆ ಸರ್, ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ನಿಮ್ಮನ್ನ ನಮ್ಮ ಕಾರ್ಯಕ್ರಮದ ಅತಿಥಿಯಾಗಿ ನಾವು ಇವತ್ತು ಮಾತಾಡಿಸ್ತಾ ಇದ್ದೇವೆ. ಪ್ರಮುಖವಾಗಿ ನಾನು ಕೇಳುವಂಥದ್ದು ಏನಂತ ಹೇಳಿದ್ರೆ, ಎರಡು ರೋಲ್ ಅಥವಾ ಬೇರೆ ಬೇರೆ ರೀತಿಯ ಸೇವಾ ಕಾರ್ಯದಲ್ಲಿ ತೊಡಗಿಸ್ಕೊಂಡಿದ್ದೀರಿ ಅಂತ ಹೇಳ್ಬೋದು. ಒಂದು ಕಡೆ ಯಶಸ್ವಿ ಉದ್ಯಮಿಗಳು ತಾವು, ಸಕ್ಸಸ್ಫುಲ್ ಎಂಟರ್ಪ್ರಿನಿಯರ್, ಮತ್ತೊಂದು ಕಡೆ ಸಮಾಜ ಸೇವೆ, ಶಿಕ್ಷಣ ಕ್ರಾಂತಿಯ ಮುಖಾಂತರ ಹೊಸ ಒಂದು ಹೆಸರನ್ನ ನಿಟ್ಟೆ ಅನ್ನೋಂಥ ಪ್ರದೇಶಕ್ಕೆ ತಂದುಕೊಟ್ಟವರು. ಈ ಎರಡು ರೋಲ್ಸ್ ಕೂಡ ಬೇರೆ ಬೇರೆ ರೀತಿ ಅಂತಲೇ ಹೇಳ್ಬೋದು. ಸೊ ಬೇರೆ ಬೇರೆ ಕ್ಷೇತ್ರಗಳು, ಆದರೆ ಎರಡರಲ್ಲಿ ಕೂಡ ತಾವು ಒಂದು ಯಶಸ್ಸು ಸಾಧಿಸಿದ್ರಿ. ಆದರೆ ವೈಯಕ್ತಿಕವಾಗಿ ತಮಗೆ ತುಂಬ ಸಂತೃಪ್ತಿ ನೀಡಿದ್ದು ಉದ್ಯಮವು, ಶಿಕ್ಷಣವು? ಖಂಡಿತವಾಗಿ ಶಿಕ್ಷಣ ಕ್ಷೇತ್ರದಲ್ಲಿ ನನಗೆ ಅತೀವವಾದ ಸಂತೋಷದಲ್ಲಿದೆ. ಅಂದ್ರೆ ಹಲವು ಕಾರಣಗಳಿವೆ. ಒಂದು ಏನಂದ್ರೆ, ಉದ್ಯಮಿಕ ಕ್ಷೇತ್ರದಲ್ಲಿ ವಿಮರ್ಶೆ ಮಾಡೋದಾದ್ರೆ ಹೌ ಸಕ್ಸಸ್ ಅದನ್ನು ಹಣದ ರೀತಿಯಲ್ಲಿ ವಿಮರ್ಶೆ ಮಾಡ್ತಾರೆ. ಆದ್ರೆ ಎಜುಕೇಶನ್ ಇನ್ಸ್ಟಿಟ್ಯೂಷನ್ ಆಗಿರ್ತಾರೆ, ಸಾಧನ ಆಗುತ್ತೆ ಸಾಧನೆ. ನಮ್ಮ ಸಂಸ್ಥೆಗಳಲ್ಲಿ ಲಕ್ಷಾಂತರ ಮಕ್ಕಳಿಗೆ ಪಾಸ್ ಆಗಿ ಬರಬಹುದಿದ್ದಾರೆ. ಅವರೆಲ್ಲ ನೋಡುವಾಗ ಅವರ ಬೆಳವಣಿಗೆಗೆ ಒಂದು ಕಿಂಚಿತವಾದ ಸೇವೆ ಮಾಡಿದ್ದೇವೆ ಅಂತ ಮನಸ್ಸಿಗೆ ತಿಳಿದಿದೆ. ಆದ ಕಾರಣ ಖಂಡಿತವಾಗಿಯೂ ಶೈಕ್ಷಣಿಕ ಕ್ಷೇತ್ರದಲ್ಲಿ ಮಾಡಿದಂತ ಒಂದು ಕೆಲಸ ಮನಸ್ಸಿಗೆ ಅತೀವವಾಗಿ ಸಂತೋಷ. ಓಕೆ, ಎಲ್ಲೊಂದು ಕಡೆ ಯಾವುದೋ ಒಂದು ಕಾರಣದಿಂದ ತಾವು ತಮ್ಮ ವಿದ್ಯಾಭ್ಯಾಸದಲ್ಲಿ BSc ತಾವು ವಿದ್ಯಾಭ್ಯಾಸ ಮಾಡಿದ್ರಿ, ಆದರೆ ಒಂದು ಸಣ್ಣ ಪೇಪರಲ್ಲಿ ಆಗಿರುವಂಥ ಹೆಚ್ಚು ಕಡಿಮೆಯಿಂದಾಗಿ ತಮಗೆ ವಿದ್ಯಾಭ್ಯಾಸದಲ್ಲಿ ಒಂದು ನಿರಾಸಕ್ತಿ ಮೂಡ್ತು ಅಂತಲೇ ಹೇಳ್ಬೋದು. ಅದೇ ಒಂದು ಚಾಲೆಂಜ್ ಆಗಿ ತಗೊಂಡು ಈ ರೀತಿ ಯೂನಿವರ್ಸಿಟಿ ಇರ್ಬೋದು, ಶೈಕ್ಷಣಿಕ ಕ್ಷೇತ್ರದಲ್ಲಿ ತೊಡಗಿಸ್ಕೊಳ್ಬೇಕು ಅಂತ ಅನ್ನಿಸ್ತಾ ಅಥವಾ ಏನು? BSc ಪರೀಕ್ಷೆಗೆ ಒಂದು ಅವಘಡ ಅಂತ ಹೇಳ್ಬೋದು. ಅಂದ್ರೆ ಪಾಸ್ ಆದ ವಿದ್ಯಾರ್ಥಿಗಳು ಫೇಲ್ ಅಂತ ಹೇಳ್ತಾರೆ. ಆ ನಂತರ ನಾನು KS ಹೆಗ್ಡೆಯವರ ಮಗ ಆದ ಕಾರಣ ಅಂದ್ರೆ ನಮ್ಮ ತಂದೆಯವರು ಆ ದಿವಸದಲ್ಲಿ ಹೈಕೋರ್ಟ್ ಜಡ್ಜ್ ಆಗಿದ್ದು ಕೆಲವೇ ದಿವಸದಲ್ಲಿ ಸುಪ್ರೀಂ ಕೋರ್ಟ್ ಹೋಗಿದ್ದು. ಅವರನ್ನು ಮೈಸೂರು ಯೂನಿವರ್ಸಿಟಿಯವರು ಒಂದು ಕಾನ್ವೊಕೇಶನ್ ಹೇಳಿದ್ದಾರೆ. ಅವ್ರು ಹೇಳ್ತಾರೆ, ನನ್ನ ಮಗ ಹೇಳ್ತಾನೆ ಹಿಸ್ಟ್ರಿ ಪೇಪರ್ ಜೋಡಿ ಮಾಡಿದ್ದಾನೆ, ಆದ ಕಾರಣ ಅವನ ಮನಸ್ಸಿದೆ ಖಂಡಿತವಾಗಿ ಅದು ಪಾಸ್ ಆಗಬೇಕಿತ್ತು. ಯಾವ ಕಾರಣಕ್ಕಾಗಿ ಅವ ಫೇಲ್ ಆಗಿದೆ ನನಗೆ ತಿಳಿದಿಲ್ಲ ಅಂತ ಹೇಳ್ತಾನೆ. ಆದ್ರೆ ಅದು ನಿಮಗೆ ಬಿಟ್ಟದ್ದು ನೋಡಿ, ಅದರಲ್ಲಿ ಹೆಚ್ಚಿನ ಮನೆಯಿಂದ ದಯವಿಟ್ಟು ನನಗೆ ತಿಳಿಸುತ್ತೆ. ಒಂದು ದಿವಸ ರಿಜಿಸ್ಟರ್ ಫೋನ್ ಮಾಡಿ ಹೇಳ್ತಾರೆ, ತಪ್ಪಾಗಿದೆ, ಅವನಿಗೆ 77 ಸಿಕ್ಕಿದೆ, ಅದನ್ನು ತಪ್ಪಿ 17 ಅಂತ ಹಾಕಿದ್ದಾರೆ. ಆದ ಕಾರಣ ಅವಾಗ ಪಾಸ್ ಆಗಿದೆ. ಆ ದಿವಸ ಆಗುವಾಗ ಸೆಪ್ಟೆಂಬರ್ನಲ್ಲಿ ಕಾನ್ವೊಕೇಶನ್ ಆಯಿತು. ಮತ್ತೆ ಆ ವರ್ಷ ವಿದ್ಯಾಭ್ಯಾಸ ಕಂಟಿನ್ಯೂ ಮಾಡುವ ಅವಕಾಶ ಇರಲಿಲ್ಲ. ಯಾಕಂದ್ರೆ ಇಲ್ಲಿ
ನಾನು ಲಾ ಮಾಡಬೇಕಂತ ಅಭಿಪ್ರಾಯ ಇತ್ತು. ಆಗ್ತಿಲ್ಲ. ಆ ದಿನ ನಂತರ ನಾನಿಲ್ಲಿ ಮಂಗಳೂರಿನಲ್ಲಿ ಕೆನರಾ ವರ್ಕ್ಶಾಪ್ ಎಂಬ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿದ್ದೆ. ಡಿಜಿ ಕೆಲಸ ಮಾಡ್ತಿದ್ದೆ. ಕೆಲಸದಲ್ಲಿ ಬಹಳ ಸಂತೋಷ, ಕಲೀಲಿಕ್ಕೆ ಆಯ್ತು, ಅವರ ಆಶೀರ್ವಾದ ಇತ್ತು. ಅಂದ್ರೆ ಒಂದು ನ್ಯಾಯವಾಗಿ ಕೆಲಸ ಮಾಡೋದು, ಒಂದು ಕೆಲಸದಲ್ಲಿ ಕಷ್ಟ ಬಂದಾಗ ಕೂಡ ಅದನ್ನು ಹೇಗೆ ನಿಭಾಯಿಸುವುದು, ಇಂಥದ್ದೆಲ್ಲ ಅವರಿಂದ ನಾನು ಕಲಿತ ವಿಚಾರ. ನಾನು ಹಲವಾರು ಸೇರ್ತೇನೆ, ನನ್ನ ತಂದೆ ತಾಯಿಗಿಂತ ಜಾಸ್ತಿ ನನ್ನ ಜೀವನದ ಬೆಳವಣಿಗೆ ಸಾಧಕ ಮಾಡ್ತಕ್ಕಂಥ ನನ್ನ ಮಾನಸಿಕ. ಓಕೆ, ಎಜುಕೇಷನ್ ಸಂದರ್ಭ ಏನು ಸಣ್ಣ ಅಚಾತುರ್ಯ ಆಗಿರುವಂಥದ್ದು ಯೂನಿವರ್ಸಿಟಿ ಕಡೆಯಿಂದ ಅದು ಒಂದು ಬದುಕಿನ ದಿಕ್ಕನ್ನೇ ಬದಲಿಸು ಅಂತಲೇ ಹೇಳ್ಬೋದು. ಸೊ ಅದರಿಂದಾಗಿ ತಾವು ಉದ್ಯಮ ಕ್ಷೇತ್ರಕ್ಕೆ ಕೂಡ ಬಂದ್ರಿ, ಒಬ್ಬ ಬುದ್ಧಿವಂತ ಉದ್ಯಮಿನ ಈ ಒಂದು ಕ್ಷೇತ್ರ ಪಡ್ಕೊಂತು. ನನ್ನ ಸ್ಟೇಟ್ಮೆಂಟ್ ಕರೆಕ್ಟ್ ಆಗಿದೆಯಾ? ಯಾಕೆಂದ್ರೆ ನಿಜವಾಗಿ ಹೇಳುವುದಾದ್ರೆ ವಿದ್ಯಾ ಕ್ಷೇತ್ರದಲ್ಲಿ ಬರುವಂತ ಸಹಯೋಗ ಇದೆ ಎಂದು ಕೂಡ ಭಾವಿಸುತ್ತೇನೆ. ಬಂದ ನಂತರ ಇಂಡಸ್ಟ್ರಿಯಲ್ ಇದರಲ್ಲಿ ನಾನು ಆಗಲಿಕ್ಕೆ ನಿಮಗೆ ಸಕ್ಸಸ್ಫುಲ್ ಅಂದ್ರೆ ಆ ದಿವಸಗಳಲ್ಲಿ 100 crore ವ್ಯಾಪಾರ ಮಾಡ್ತಿದ್ದ ಸಂಸ್ಥೆ ಮ್ಯಾನೇಜರ್ ಆಗಿ ನಾನು ಕಲಿತೆ. ಲ್ಯಾಮಿನ ಸಸ್ಪೆನ್ಷನ್ ಆಗಿರ್ಬೋದು, ಲ್ಯಾಮಿನ ಪೌಡರ್ ಆಗಿರ್ಬೋದು, ಇನ್ನು 6-7 ಸಂಸ್ಥೆಗಳನ್ನೇ ನಾನು ಸಂಬಂಧಗೊಳಿಸಿಕೊಂಡಿದ್ದೆ. 1974-75 1999 ಅಲ್ಲಿಂದ 74 ಮನಸ್ಸಿನಲ್ಲಿ ಒಂದು ಆಲೋಚನೆ ಮಾಡ್ತಾ ಇದ್ದೆ. ಅಂದ್ರೆ ನಾನು ನನ್ನದೇ ಒಂದು ಉದ್ಯೋಗ ಮಾಡಬೇಕು. ಅದಾಯ್ತು. ಅದ ನಂತರ 1974-1980 ಅದಕ್ಕೆ ಮೋರ್ ದನ್ ರೀಸನ್ ಸಕ್ಸಸ್. ಆ ದಿನಗಳಲ್ಲಿ ನನ್ನ ತಾಯಿಯವರು ಒತ್ತಡ ಇತ್ತು. ಅಂದ್ರೆ ತಾಯಿಯವರು ಬಹಳ ನಾನು ಯಾವ ರೀತಿ ವಿಮರ್ಶೆ ಮಾಡಿದ್ರೆ ಅಷ್ಟ ಆಗ್ತದೆ. ಲೋಕಸಭೆ ಸ್ಪೀಕರ್ ನಿಂದ ರಿಟೈರ್ ನಿತ್ಯಕ್ಕೆ ಬಂದು ಅವರು ಇದು ಆಲೋಚನೆ ಮಾಡ್ಲಿಕ್ಕೆ ಅಸಾಧ್ಯವಾದ ವಿಷಯ. ಅಂದ್ರೆ ನಾನು ಕೂಡ ಮಂಗಳೂರು ಬಿಟ್ಟು ನಿಟ್ಟಿಗೆ ಹೋಗಿ ಕೂತ್ಕೊಳ್ಳುವ ವ್ಯಕ್ತಿ ಆಗಿದೆ. ಅಂದ್ರೆ ನನ್ನ ತಾಯಿಯ ಊರು ನಿಂತು ತಂದೆ ಬಂದು ಉಳ್ಕೊಳ್ಳುವ ಮುಂಚೆ ಒಂದು 10 ನಾನು ನಿಟ್ಟಿಗೆ ಹೋಗಿದ್ದು. ಅಂದ್ರೆ ಆಗ ನನಗೆ 40 ಆಗಿ 40 10 ಓಕೆ. ತಂದೆ ಅವ್ರು ಬಂದಾಗ ನಾನು ಹೇಳಿದೆ ಇಲ್ಲಿ ಕ್ಯಾನ್ ಯು ಅಡ್ಜಸ್ಟ್ ಟು ದಿಸ್ ವಿಲೇಜ್ ಅಟ್ಮಾಸ್ಫಿಯರ್ ಅಂತ ಹೇಳಿದ್ರು. ನಿಮ್ಗೆ ಯಾಕೆ ತಪ್ಪಂದ್ರೆ ನಾನು ಮತ್ತು ನಿನ್ನ ತಾಯಿ ತಿಳಿಸೋರು, ನಿನ್ನ ತಾಯಿಗೆ ಇಲ್ಲಿ ಆಗ್ಬೇಕಂತಂದ್ರೆ. ಆ ನಂತರ ನನಗೊಂದು ಅಭಿಪ್ರಾಯ ಆಯ್ತು, ತಾಯಿ ತಂದೆ ಅಲ್ಲಿ ಇದ್ದಾಗ ನಾನು ಹೋಗ್ಬೇಕು. 2 ಕೂಡ ಹೋಗ್ತೇನೆ ಅಲ್ಲಿ ಹೋಗ್ಲಿಕ್ಕೆ ಒಂದು ಕಾರಣ ಬೇಕಲ್ಲ. ಬಿಕಾಸ್ ಆಫ್ ದಟ್ ಐ ಸ್ಟಾರ್ಟೆಡ್ ಪ್ಲಾನ್. ಅದು ಮುಂದುವರಿಸಿದಂತ ತಾಯಿ ದಿನ ಇರುತ್ತೆ. ಈ ಊರಿನಲ್ಲಿ ಶಾಲೆ ಇಲ್ಲ, ಹೈಸ್ಕೂಲ್ ಸ್ಟಾರ್ಟ್ ಮಾಡಬೇಕಂತ ಅವರ ಅಭಿಪ್ರಾಯಕ್ಕೆ ಹೊಂದಿಕೊಂಡು ನಿಟ್ ಎಜುಕೇಶನ್ ಟ್ರಸ್ಟ್ ಅನ್ನು ಸ್ಥಾಪಿಸಿದೆ. ಮತ್ತೆ NSAM ಫಸ್ಟ್ ಏಡ್ ಕಾಲೇಜ್ ಅನ್ನು ಸ್ಟಾರ್ಟ್ ಮಾಡಿದೆ. NSAM ಫಸ್ಟ್ ಏಡ್ ಡಾಕ್ಟರ್ ಶಂಕರಡ್ಡ ನಮ್ಮಲ್ಲಿ ಹೈಸ್ಕೂಲ್. ಆ ನಂತರ ಬೆಳೆದದ್ದು ಒಂದು ರೀತಿಯಲ್ಲಿ ಹಲವರ ಪ್ರಯತ್ನ ಇದೆ. ಡಾಕ್ಟರ್ ಎನ್ಆರ್ ಶೆಟ್ಟರ್ ಪ್ರಯತ್ನ ಇದೆ, ಶಾಲೆಯ ಅಧ್ಯಾಪಕರ ಪ್ರಯತ್ನ ಇದೆ, ಅಲ್ಲಿ ಪಾಲಿಟೆಕ್ನಿಕ್ ಆಯಿತು, ಅಲ್ಲಿಂದ ಫಾರ್ಮಿಸಿ ಕಾಲೇಜ್ ಮೊದಲಾಗಿ ಅಲ್ಲಿ ಆಗಿತ್ತು. 1986 ಇಂಜಿನಿಯರಿಂಗ್ ಕಾಲೇಜ್ ಆಯಿತು. ಎಲ್ಲವೂ ದೇವರ ಕೃಪೆಯಿಂದ ನನ್ನ ದೊಡ್ಡ ಊರು ಇಲ್ಲ ಅದರಲ್ಲಿ. ಅಂದ್ರೆ ಎನ್ನಾಶಂಕರ ಪ್ರೋಗ್ ಬಹಳ ದೊಡ್ಡದಾಗಿತ್ತು. ಅದು ಬೆಳೀತಾ ಬೆಳೀತಾ ಕ್ರಮೇಣ ಒಂದು ಶ್ರೇಷ್ಠ ಸಂಸ್ಥೆಯಾಗಿ ಬೆಳೀತು. ಅದು ಮುಂದುವರೆದಾಗೆ 1999 ಬೆಂಗಳೂರಿನಲ್ಲಿ ಕಾಲೇಜ್ ಆಯಿತು, ಮಂಗಳೂರಿನಲ್ಲಿ ಮೆಡಿಕಲ್ ಕಾಲೇಜ್ ಆಯಿತು. ಇನ್ನೊಂದು 30 ಸಂಸ್ಥೆಗಳು ನಡೀತಾ ಇದೆ. 28,000-30,000 ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡ್ತಾ ಇದೆ. ಇದು ಕಲ್ಪನೆಗೆ ಮೀರಿತ್ತು. ಅಂದ್ರೆ ಹಲವು ಬಾರಿ ಜನರು ಹೇಳ್ತಾರೆ ಎಲ್ಲ ವಿನಾಯಕ್ರಿಯವರ ಮಾಡಿದಂತ ಕೆಲಸ ಅಂತ. ಯಾಕೆಂದ್ರೆ ಇದರಲ್ಲಿ 100 ಪ್ರಯತ್ನ ಇದೆ. ಕಾಲೇಜ್ಗಳು ಹಲವು ಕಾಲೇಜ್ಗಳು ಮುಂಬರ್ತಿದ್ದಾರೆ. ಅದೇ ರೀತಿ ಡಾಕ್ಟರ್ ಶಾಂತಾಕ್ಷಿ ಇವರೆಲ್ಲ ಸೇರಿ ಮಾಡಿದಂತ ಕರ್ತವ್ಯ. ಮೂರನೇವಾಗ ನೋಡುವಾಗ ನನ್ನನ್ನು ಕಾಣ್ತಾ ಇದ್ದೆ ಚಾನ್ಸಲರ್ ಆಫ್ ಯೂನಿವರ್ಸಿಟಿ, ಅಂತೆ ಎಜುಕೇಶನ್ ಟ್ರಸ್ಟ್ ಅಧ್ಯಕ್ಷ. ಅದ ಕಾರಣ ಇವರೇ ಮಾಡಿದಂತ ಒಂದು ಸಮಾಜದಲ್ಲಿ ಒಂದು ಕಲ್ಪನೆ ಇದೆ. ಅದೇ ಒಂದು ಮಾತು ನಿಜ ಅಂದ್ರೆ ಇದೊಂದು ಅವಕಾಶ ಅಂತ ನಾನು ಭಾವಿಸ್ತೇನೆ.
ಈ ಅವಕಾಶ ನೂರಾರು ಬಡ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸ ಕೊಡುವಂತ ಒಂದು ಅಪರ್ಚುನಿಟಿ ನನ್ನ ಜೀವನದಲ್ಲಿ, ಇಲ್ಲದಿದ್ರೆ ನಾನಾಗಿ ಉಳಿಯುತ್ತಿದ್ದೆ. ಈಗ ಒಂದು 100 ಮಂದಿ ಸೇರಿದ್ರೆ ಅದರಲ್ಲಿ 10-15 ಮಂದಿ ಪರಿಸರದ ವ್ಯಕ್ತಿಗಳು ಕರ್ನಾಟಕವಾಗಿ ವಿದ್ಯಾಭ್ಯಾಸ ಮಾಡ್ತಾರೆ. ಅವರ ಸಂತೋಷ ದುಃಖಗಳಲ್ಲಿ ನಾನು ಪಾಲಾಗಿರ್ತೇನೆ. ಖಂಡಿತವಾಗಿಯೂ ಅವರ ಕುಟುಂಬದೊಂದಿಗೆ ಒಂದು ಸಂಬಂಧ ಬೆಳೆಸ್ಕೊಂಡಿದ್ದೇನೆ. ಇದರಿಂದ ಹಲವು ಭಕ್ತಿ ಹೇಳ್ತಾರೆ ಯಾವ ರೋಲ್ ಇನ್ ಬಿಲ್ಡಿಂಗ್ ಇದೆ ಅಂತ. ಅದರಲ್ಲಿ ನಾನು ಕಿಂಚಿತವಾದ ನನ್ನ ರೋಲ್ ಇದೆ ಅಂತ ಭಾವಿಸ್ತೇನೆ. ಯಾಕೆಂದ್ರೆ ಬೇರೆ ಯಾರಾದರೂ ಇದ್ದಿದ್ರೆ ನಾನು ಮಾಡಿದಂತ ಕೆಲಸ ಅವ್ರು ಮಾಡ್ತಾರೆ ಇರೋದು ನಾನು ವಿಮರ್ಶೆಗೆ ಬಿಡ್ತೇನೆ. ಅಂದ್ರೆ ಯಾಕೆಂದ್ರೆ ಅದಕ್ಕೊಂದು ಮನಸ್ಸಿನ ಅಭಿಪ್ರಾಯ ಇರಬೇಕು, ನನ್ನ ತಾಯಿಯವರ ಒತ್ತಡ ಅವರ ಮೇಲೆ ಕೂಡ ಇರಬೇಕು. ನನ್ನ ಮೇಲೆ ತಾಯಿಯವರ ಒಂದು ಒತ್ತಡ ಅತೀವವಾಗಿತ್ತು. ನಾನು ಹಲವು ಬಾರಿ ಹೇಳ್ತೇನೆ, ನಾನು ಜೀವನದಲ್ಲಿ ಏನಾದರೂ ಸಾಧಿಸಿದ್ರೆ ಸರ್ವಸ್ವವನ್ನು ನನ್ನ ತಾಯಿಗೆ ಅರ್ಪಣೆ ಮಾಡ್ತೇನೆ ಅಂತ. ಅದೇ ಒಂದು ಬಹಳ ಎತ್ತರಕ್ಕೆ ಬೆಳೆದಂತ ರೀತಿ. ಆದ್ರೆ ಇಬ್ಬರಲ್ಲಿ ನಾನು ವಿಮರ್ಶೆ ಮಾಡಿದ್ರೆ ನನ್ನ ಜೀವನದಲ್ಲಿ ನನಗೆ ಆಶೀರ್ವಾದ ಮಾಡಿ ಮುಂದುವರಿಸಿದ್ದು ನನ್ನ ತಾಯಿಯವರು. ಆದರೆ ಒಂದು ಇನ್ನೊಂದು ರೀತಿಯಲ್ಲಿ ನೋಡಿದ್ರೆ ನೀನು ಬೆಳೆಯುವಾಗ ಹಲವರ ಪ್ರಯೋಜನ ಪಡ್ತಿದ್ವಿ. ಅದಕ್ಕೆ ಯಾರ ಕಾರಣ? ಅದಕ್ಕೆ ಕೆ ಎಸ್ ಶೆಟ್ಟಿ ಅವರು ಕಾರಣ ಅಂತ. ಅಂದ್ರೆ ಮೆಡಿಕಲ್ ಕಾಲೇಜ್ ಸ್ಟಾರ್ಟ್ ಆಗುವಾಗ ಇಂಜಿನಿಯರಿಂಗ್ ಕಾಲೇಜ್, ಈಗ ನಾನು ರಾಮಕೃಷ್ಣ ಅವರನ್ನು ನಿರ್ಮಿಸ್ಕೊಳ್ತೇನೆ. 84-85 ರಾಮಕೃಷ್ಣ ಅವರು ಮುಖ್ಯಮಂತ್ರಿ ಆಗಿತ್ತು. ಅವರಿಗೂ ಕೆ ಎಸ್ ಶೆಟ್ಟಿ ಬಹಳ ಹತ್ತಿರದ ಸಂಬಂಧ ಇತ್ತು. ಅದಕ್ಕಿಂತಲೂ ಪ್ರಾಮುಖ್ಯವಾಗಿ ನನ್ನ ತಮ್ಮ ಸಂತೋಷ್ ಶೆಟ್ಟಿ ಅವರು ಆಗ ಅಡ್ವೊಕೇಟ್ ಜನರಲ್ ರಾಮಕೃಷ್ಣ ಅವರ ಸರ್ಕಾರದಲ್ಲಿ ಅಡ್ವೊಕೇಟ್. ನನಗೆ ಆ ಕಾರಣದಿಂದ ಅವ್ರಿಗೆ ಹತ್ತಿರದ ಬಾಂಧವ್ಯ ಬೆಳೆಯಿತು. ಆ ಕಾರಣದಿಂದ ಯಾವುದೆಲ್ಲ ಸಂಸ್ಥೆಗಳು 85-99 ಆಗಿದೆ ಎಲ್ಲವೂ ಅವರಿಂದ ಆಗಿದೆ. ಅಂದ್ರೆ ಒಂದು ಕಾಲದಲ್ಲಿ ಮೆಡಿಕಲ್ ಕಾಲೇಜ್ ಆಗುವಾಗ ಅವರು ಡೆಲ್ಲಿ ಮಿನಿಸ್ಟರ್ ಆಗಿದ್ರು. ಆದರೂ ನಾನು ಮನಪೂರ್ವಕ ಹೇಳ್ತೇನೆ, ಮೆಡಿಕಲ್ ಕಾಲೇಜ್ ಆಗಲಿಕ್ಕೆ ಪ್ರಾಮುಖ್ಯವಾದ ಕಾರಣ ರಾಮಕೃಷ್ಣ ಕನೆಕ್ಟೆಡ್ ವಿತ್ ದಿ ಮೆಡಿಕಲ್ ಇನ್ಸ್ಟಿಟ್ಯೂಷನ್. ಅಂದ್ರೆ ವೃತ್ತಿಸುವುದು ಕೊಡುವುದಿಲ್ಲ ಅಂತ ಹೇಳಿದಾಗ ಕೂಡ ನಾನು ಆ ದಿವಸದಲ್ಲಿ ನೆನೆಸಿದ್ದೆ ಆಗುದಿಲ್ಲ ಅಂತ. ಅವ್ರು ನೀನು ಹೆದರ್ಬೇಡ ನಾನು ಮಾಡಿಸ್ಕೊಡ್ತೇನೆ ಅಂತ. ಅಂದ್ರೆ ಇವತ್ತು ನಾನು ಹೇಳಬಾರ್ದು ಒಂದು ಶಬ್ದ ಉಪಯೋಗಿಸ್ತೇನೆ, ಆಗ್ಬೇಕಾದ್ರೆ ಕೋಟ್ಯಾಂತರ ಹಣದ ಚಲಾವಣೆ ಆಗ್ತದೆ. ಆದ್ರೆ ಒಂದು ಪಾವಣೆ ಖರ್ಚು ಮಾಡಿಸದೆ ನನಗೆ ಇಷ್ಟೆಲ್ಲ ಸಂಸ್ಥೆಗಳನ್ನು ಮಾಡಲಿಕ್ಕೆ ಯಾರು ಕಾರಣಕರ್ತರಲ್ಲಿ ನಾನು. ನೆಟ್ಟೆ ಶೈಕ್ಷಣಿಕ ಸಂಸ್ಥೆ ಅನ್ನೋದೊಂದು ನಿಮ್ಮ ಜೀವಮಾನದ ಅತ್ಯದ್ಭುತ ಸಾಧನೆ ಅಂತ ಹೇಳ್ಬೋದು. ಎಲ್ಲರ ಒಂದು ಸಹಕಾರ ಇತ್ತು ಈ ಒಂದು ಸಂಸ್ಥೆ ಬೆಳೆದು ಬರ್ಬೇಕಂತ ಹೇಳಿದ್ದೆ ಅಂತ ಹೇಳಿ ತಾವು ಹೇಳಿದ್ರಿ. ಅದನ್ನು ಕೇಳುವಂಥದ್ದು, ಎಷ್ಟು ದೊಡ್ಡ ಸಂಸ್ಥೆಯ ಜವಾಬ್ದಾರಿ ತಗೊಂಡಿದ್ದೆ, ಯಾವತ್ತಾದ್ರೂ ಈ ಜವಾಬ್ದಾರಿ ಕೊರೆ ಅಂತೇಳಿ ಅನ್ನಿಸ್ತಿದ್ಯಾ? ಇಲ್ಲ, ನಾನು ಕೊರೆ ಅಂತ ನಾನು ಭಾವಿಸುತ್ತೇನೆ. ಯಾಕೆಂದ್ರೆ ನಾನು ಮೊದಲೇ ಹೇಳಿದ್ದೆ, ಏನಂದ್ರೆ ನಾನು ವಿದ್ಯಾರ್ಥಿ ಅಂತ ಶ್ರೇಷ್ಠ ವಿದ್ಯಾರ್ಥಿ ಅಲ್ಲ, ಆದ್ರೂ ಕೂಡ ಪಾಸ್ ಆಗ್ತಿದ್ದೆ. ಒಂದು ರೀತಿಯಲ್ಲಿ ನಡೀತಾ ಇದೆ, ನಮಗೆ ಕ್ರೀಡೆಯಲ್ಲಿ ಜಾಸ್ತಿ ಉತ್ಸಾಹ ಇತ್ತು. ಒಂದು ರೀತಿಯಲ್ಲಿ ಮಾಡಿದಷ್ಟು ಸಂತೋಷ ಮನಸ್ಸಿಗೆ ಗೊತ್ತಾ ಇತ್ತು. ರೀಸನಬಲಿ ಸಕ್ಸಸ್ಫುಲ್ ಇಂಡಸ್ಟ್ರೀಸ್ ಅಂದ್ರೆ ಹಣದ ಅಡಚಣೆ ಇರ್ತಿಲ್ಲ, ಮತ್ತೆ ಜೀವನದಲ್ಲಿ ಒಂದು ಸಾಧಿಸಬೇಕು ಅಂದ್ರೆ ಛಲ ಕೂಡ ಬಂದೆ. ಯಾಕೆಂದ್ರೆ ಆ ದಿವಸಗಳಲ್ಲಿ ನನ್ನ ಮನೆಯವರು ಎಲ್ಲ ಶ್ರೇಷ್ಠ ಸ್ಥಾನಕ್ಕೆ, ತಂದೆಯವರು ಸುಪ್ರೀಂ ಕೋರ್ಟ್ ಜಡ್ಜ್, ನಮ್ಮ ಅಡ್ವೊಕೇಟ್ ಜನರಲ್, ನಾವು ಆರ್ಮಿ ಮಕ್ಕಳು ಎಲ್ಲ ಕೂಡ ಶ್ರೇಷ್ಠ ಉದ್ಯೋಗದಲ್ಲಿ, ನಾನು ಜಸ್ಟ್ ಎ BSc ಅಂದ್ರೆ ಅವರ ಮನೆಯಲ್ಲಿ ಇಷ್ಟು ಮಂದಿ ಶ್ರೇಷ್ಠತೆ ಪಡೆದ್ರೆ ಇವ ಒಬ್ಬ ವ್ಯಕ್ತಿ ಯಾಕೆ ಆಗ್ತಿಲ್ಲ ಅಂತ ಮನೆಯಲ್ಲಿ ಒಂದು ಮಾತು ಕೂಡ ನಡೀತಾ ಇತ್ತು. ನಿಮ್ಮ ಉತ್ಸಾಹ ನಿಮ್ಮನ್ನ ಮುಂದೆ ಕರ್ಕೊಂಡು ಹೋಯ್ತು, ಯಾವುದೇ ಜವಾಬ್ದಾರಿಗಳು ಹೊರೆ ಅಂತ ಹೇಳಿ ತಂಗೆ ಅನ್ಸಿದ್ದಿಲ್ಲ. ಉತ್ತಮ ಪ್ರಜೆಯಾಗಿ ಬೆಳೆಯಬೇಕು, ಜನರು ಗುರುತಿಸಬೇಕು, ಮಕ್ಕಳಿಗೆ ನಮ್ಮಿಂದ ಸಹಕಾರ ಆಗ್ಬೇಕು, ಇದೆಲ್ಲ ಮಾಡ್ಬೇಕಾದ್ರೆ ಇದನ್ನು ಹೊರೆಯಿಂದ ಭಾವಿಸಿದ್ರೆ ಖಂಡಿತವಾಗಿ ಅಸಾಧ್ಯ ಅಂತ ನಾನು ಭಾವಿಸ್ತೇನೆ. ಈ ಕೆಲಸದನ್ನೆಲ್ಲ ಮನಪೂರ್ವಕವಾಗಿ ಮಾಡಿದ್ದೇನೆ, ಮತ್ತೆ ಇದನ್ನು ಯಾವ ದಿನ ಕೂಡ ನಾನು ದಿವಸಕ್ಕೆ ಅಂತ ಅಂದ್ರೆ ಗಂಟೆ ಕೆಲಸ ಮಾಡ್ತೇನೆ. ನನಗೆ 80 ವರ್ಷ ಆಗ್ತದೆ, ಈಗ ನಾವು 80 ವರ್ಷ ಆಸಕ್ತಿ. ಸೊ ಅದೇ ಹೊರೆಯಿಂದ ಭಾವಿಸಿದ್ರೆ ನನ್ನ ವಯಸ್ಸಿನಲ್ಲಿ ಯಾರು ನನ್ನ ಜೀವನದಲ್ಲಿ ಸಕ್ಸಸ್ ಕಂಡಿದ್ದಾರ ಖಂಡಿತವಾಗಿ ಅವಕಾಶವನ್ನು ಒದಗಿಸ್ತಾರೆ.
ಇರ್ತೇನೆ. ಒಂದೂವರೆ ಗಂಟೆವರೆಗೆ ಇಲ್ಲಿ ಇರ್ತೇನೆ. ಮಧ್ಯಾಹ್ನ ಪುನಃ ಎರಡೂವರೆ ಮೂರು ಗಂಟೆ ಬರ್ತೇನೆ, ಆರು ಗಂಟೆವರೆಗೆ ವಾಪಸ್ ಬಂದಿರ್ತೇನೆ. ನಿಮಗೆ ನೀವೇ ಅರ್ಥ ಮಾಡ್ಬೋದು ಅಂದ್ರೆ ನಾನು ಕೆಲಸವನ್ನು ಯಾವ ಕೂಡ ಹೊರೆ ಅಂತ ಭಾವಿಸಿಲ್ಲ. ಈ ವಯಸ್ಸಲ್ಲಿ ಕೂಡ ತುಂಬಾ ಉತ್ಸಾಹದಿಂದ 12 ಗಂಟೆಗಳ ಕಾಲ ಕೆಲಸದಲ್ಲಿ ತೊಡಗಿಸಿಕೊಳ್ತಾ ಇದ್ದೀರಿ. ನಿಮ್ಗೆ ಹೇಳ್ಬೇಕಂತ ಹೇಳಿ ಇನ್ನೊಂದು ಪಾರ್ಟ್ ಉದ್ಯಮದ ಬಗ್ಗೆ, ಲ್ಯಾಮಿನಾ ಗ್ರೂಪ್ ಆಫ್ ಕಂಪನೀಸ್ ಯಾವ ವಯಸ್ಸಿಗೆ ನೀವು ಪ್ರಾರಂಭ ಮಾಡಿರುವಂತದ್ದು, ಈ ಒಂದು ಯಶಸ್ಸಿನ ಬಗ್ಗೆ, ಈಗ ಈ ಒಂದು ಸಂಸ್ಥೆ 1 ವರ್ಷಕ್ಕೆ 100 ಕೋಟಿಗೂ ಹೆಚ್ಚಿನ ಆದಾಯ ಟರ್ನ್ ಓವರ್ ವ್ಯವಹಾರ ವಹಿವಾಟು ನಡೆಸ್ತಾ ಇದೆ, ಅಷ್ಟೇ ಅಲ್ಲ more than 2,000 ಎಂಪ್ಲಾಯೀಸ್ಗೆ ಒಂದು ಉದ್ಯೋಗ ನೀಡಿದೆ ಈ ಒಂದು ಸಂಸ್ಥೆ ಅಂತಲೇ ಹೇಳ್ಬೋದು. ಈ ಯಶಸ್ಸನ್ನು ನೀವು ಬ್ರೀಫ್ ಆಗಿ ಹೇಳೋದಾದ್ರೆ ಹೇಗೆ ಹೇಳ್ತೀರಿ? ನಾನು ಹೇಳಿದೆ, ನಾನು ಒಂದು ಕಾರಣ ಹೇಳಿದೆ ಯಾಕೆ ನಾನು ನನ್ನ ಸ್ವಂತ ಉದ್ಯೋಗ ಸ್ಟಾರ್ಟ್ ಮಾಡಿದಂತ ಹೇಳಿದೆ. ಅದನ್ನು ಜಾಸ್ತಿ ವಿಮರ್ಶೆ ಮಾಡಿ ಹೋಗುದಿಲ್ಲ. ನಾನು US ಅವರ ಸಂಬಂಧ ಕಳ್ಕೊಂಡ ನಂತರ ನನ್ನ ಅವರನ್ನ ಕೆಲಸ ಮಾಡ್ತಿದ್ರೆ, ಅವರು ಉಳಿದಿದ್ರೆ ಖಂಡಿತವಾಗಿ ನನ್ನ ಸ್ವಂತ ಉದ್ಯೋಗ ಮಾಡ್ತಿರ್ಲಿಲ್ಲ. ಸೊ ದೇರ್ ಇಸ್ ಅ ಸಮಥಿಂಗ್ ಇನ್ ಮೀ ವಿಚ್ ಅಂದ್ರೆ ಮನಸ್ಸಿನಲ್ಲಿ ಇತ್ತು, ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡುವವರಿಗೆ ಆತನಿಗೆ ಮನಸ್ಸಿನಲ್ಲಿ ಸಂತೋಷ ಆಗುವ ಕೆಲಸ ಮಾಡ್ಬೇಕು. ಆ ಸಂತೋಷ ಆ ದಿನಗಳ ನಂತರ ನನ್ನ ಮನಸ್ಸಿಗೆ ಬರಲಿಲ್ಲ. ಆ ಕಾರಣಕ್ಕಾಗಿ ನಾನು ಲ್ಯಾಮಿನಾ ಸಂಸ್ಥೆಯನ್ನು, ನಾನು ನನ್ನ ಒಡನಾಡಿ ಟಿಆರ್ಸನ್ ಅವರಿಗೆ ಋಣಿ ಆಗಿದ್ದೇನೆ. ನನ್ನ ಇನ್ನೊಬ್ಬ ಒಡನಾಡಿ ಗುರುಪ್ರಸಾದ್ ಅಂತ ಇದ್ದಾರೆ, ಅವರು ಕೂಡ ಋಣಿ ಆಗಿದ್ದೇನೆ. ಯಾವ ರೀತಿಯಲ್ಲಿ ನೀಟ್ ಎಜುಕೇಶನ್ ಟ್ರಸ್ಟ್ ನಲ್ಲಿ ನನ್ನ ದೊಡ್ಡ ಸಹಕಾರ ಇಲ್ಲದಿದ್ರು ಸಾವಿರಾರು ಮಂದಿ ಸೇರಿ ಕಟ್ಟಿದ ಸಂಸ್ಥೆಯವರು ಎಲ್ಲೋನು ನನ್ನ ವಿನಯ ಅವರ ಸಾಹಸ ಅಂತ ಭಾವಿಸ್ತಾರೆ. ಅದೇ ರೀತಿ ಲ್ಯಾಬಲದಲ್ಲಿ ಕೂಡ ಅದೇ ರೀತಿ ಕೇಳಿರ್ಬೋದು, ಗುರು ಆಗಿರ್ಬೋದು, ಅವರ ರೀತಿಯಲ್ಲಿ ಅವರು ಬೆಳೆಸಿದ್ದಾರೆ. ಆದ್ರೆ ನನ್ನನ್ನು ಮುಂದಿಟ್ಟು ಬೆಳೆಸಿದ್ದಾರೆ. ಅಂದ್ರೆ ಹಲವು ಬಾರಿ ನನ್ನನ್ನೇ ನಾನು ವಿಮರ್ಶೆ ಮಾಡಿದಾಗ ನಾನೊಬ್ಬ ಧನ್ಯವಂತ ವ್ಯಕ್ತಿ ಅಂತ ಭಾವಿಸ್ತೇನೆ. ಯಾಕೆಂದ್ರೆ ಅಂತ ಶ್ರೇಷ್ಠತೆ ಇಲ್ಲದಿದ್ದು ಕೂಡ ಹಲವು ಶ್ರೇಷ್ಠ ವ್ಯಕ್ತಿಗಳು ನಾನು ನಡೆಸುವಂತ ಸಂಸ್ಥೆಗಳನ್ನು ಎತ್ತರಕ್ಕೇರಿಸಿ ಅದಕ್ಕೆ ಕಾರಣ ನಾನಂತ ಸಮಾಜದ ಮುಂದೆ ಇಟ್ಟಿದ್ದಾರೆ. ನಾನು ಅವರಿಗೆ ಧನ್ಯನಾಗಿದ್ದೇನೆ.